ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ವೈಂಡಿ ಕ್ರಿಯೇಷನ್. ಈ ವಿಡಿಯೋಲಿ ನಾನು ಇವತ್ತು ಶೇಂಗಾದ ಉಂಡೆಯ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವೆರಿ ಈಸಿ ಐತಿ ಫ್ರೆಂಡ್ಸ್. ಇದಕ್ಕೆ ನಾನು ಫಸ್ಟು ಶೇಂಗಾ ಕಾಳು, ಗೆಜ್ಜೆ ಶೇಂಗಾ ಕಾಳು ಐತಿ ಫ್ರೆಂಡ್ಸ್. ಇದು ವಿಡಿಯೋಲಿ ತೋರಿಸ್ತಾ ಇದ್ದೀನಲ್ಲ, ಶೇಂಗಾ ಕಾಳನ್ನು ಈ ಕಲರ್ ಮಟ್ಟ ಬರೋ ಮಟ್ಟ ನಾವು ಹುರಿದಿಕೊಳ್ಳಬೇಕು. ಹುರಿದಿದ ನಂತರ ಅದಕ್ಕೆ ನಾವು ಶೇಂಗಾ ಕಾಳನ್ನು ಆರಲು ಬಿಡಬೇಕು. ತಣ್ಣಗಾಗಿದ ನಂತರ ಈ ಪಳಿಯಿಂದ ನಾವು ಸಪ್ಪೆ ಮತ್ತು ಶೇಂಗಾ ಕಾಳನ್ನು ಸಪ್ರೇಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಅಥವಾ ನೀವು ಲಟ್ಟಂಗಿ ತೊಗೊಂಡು ಈ ಥರ ಪ್ರೆಸ್ ಮಾಡಿದರೆ ಬೇರಾಗುತ್ತೆ, ಅಥವಾ ಕೈಯಿಂದ ಮಾಡ್ಬೋದು. ಆಮೇಲೆ ನಾವು ಕೇರ್ಕೊಳ್ಳಬೇಕು. ಸೊ ಶೇಂಗಾ ಕಾಳು ಮತ್ತು ಇದು ಸಿಪ್ಪೆ ಸಪ್ರೇಟ್ ಆಗುತ್ತೆ. ಹುರಿದು ಕ್ಲೀನ್ ಮಾಡಿದ ಶೇಂಗಾ ಕಾಳು ಒಂದು ಕಪ್ ಅಥವಾ ವಾಟ್ಗ ಒಂದು ವಾಟ್ಗ ಅಷ್ಟು ಹೆರ್ಜಿದು ಬೆಲ್ಲ, 1/4 ಕಪ್ ಅಷ್ಟು ಹೆರ್ಜಿದು ಒಣ ಕೊಬ್ಬರಿ. ನೆಕ್ಸ್ಟ್ ಫ್ರೆಂಡ್ಸ್, ನಾ ಮೆಜರ್ ಮಾಡಿದ ಶೇಂಗಾ ಕಾಳು 1/2 ಕ್ವಾಂಟಿಟಿ ಅಷ್ಟು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೀನಿ ವಿಡಿಯೋಲಿ ತೋರಿಸಿದ ಹಾಗೆ. ಮತ್ತು 1/2 ಕ್ವಾಂಟಿಟಿಯಷ್ಟು ಹೆರ್ಜಿದು ಬೆಲ್ಲ, ಗ್ರೇಟೆಡ್ ಜಾಗರಿ ಹಾಕ್ತಾ ಇದ್ದೀನಿ. ಮತ್ತು 1/2 ಕ್ವಾಂಟಿಟಿಯಷ್ಟು ಡ್ರೈ ಕೊಕೊನೆಟ್ ಗ್ರೇಟೆಡ್ ಅದು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ತೋರಿಸಿದ ಹಾಗೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ಆ ಥರ ನಡುಗೆ. ಬೇಕಾದ್ರೆ ಲಿಡ್ ಓಪನ್ ಮಾಡಿ ನೋಡಬೇಕು. ಈ ಥರ ಪೌಡರ್ ಇಷ್ಟು ಬರೋ ಮಟ್ಟ ನಾವು ಮಿಕ್ಸಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೆಕ್ಸ್ಟ್ ರಿಮೈನಿಂಗ್ 1/2 ಕ್ವಾಂಟಿಟಿನೂ ಸೇಮ್ ಆ ಥರನೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ತಾಟಿಗೆ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ಮಿಕ್ಸ್ ಮಾಡಿ ನೆಕ್ಸ್ಟ್ ಉಂಡೆ ಕಟ್ಟಿದ್ದೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಮಿಕ್ಸಿ ಮಾಡೋಣ, ಇಮಿಡಿಯೇಟ್ ನಾವು ಉಂಡೆ ಕಟ್ಟಬೇಕು. ಸೊ ಅದು ಮೆತ್ತಗೂ ಇರುತ್ತೆ, ಮಿಕ್ಸಿ ಮಾಡಿದ್ದು ಸಾಫ್ಟ್ ಇರುತ್ತೆ, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ. ನೀವು ಭಾಳ ಮಾಡ್ತಾ ಇದ್ದರೆ ಒಂದು ಬೊಗಣಿಗೆ ಅಥವಾ ಒಂದು ಬುಟ್ಟಿಗೆ ಹಾಕಿ ಅದು ಕ್ಲೋಸ್ ಮಾಡ್ತಾ ಇರಬೇಕು. ಆಮೇಲೆ ಇಮಿಡಿಯೇಟ್ ನೀವು ಉಂಡೆಯನ್ನು ಕಟ್ಟಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಉಂಡೆ ಕಟ್ತಾ ಇದ್ದೀನಲ್ಲ, ಕಟ್ಟುವಾಗ ನೀವು ನೋಡ್ತಾ ಇದ್ರಿ ನನ್ನ ಕೈಗೆಲ್ಲ ಎಣ್ಣೆ ಆಗಿತ್ತು, ಅದು ಶೇಂಗಾದು ಕೊಬ್ಬರಿ ಎಣ್ಣೆನೇ ಬಿಟ್ಟಿತ್ತು. ಸೊ ಇವು ಸಾಫ್ಟಾಗಿ ಟೇಸ್ಟಿನೂ ಇರುತ್ತೆ, ಭಾಳ ಈಸಿ ಮೆಥಡ್ ಮಾಡೋದು, ಹೆಲ್ದಿನೂ ಐತಿ. ಎವ್ರಿ ಡೇ ನಾವು ಒಂದು ಶೇಂಗಾದ ಉಂಡೆ ತಿಂದರೆ ನಮ್ಮ ಬಾಡಿ ಹಿಮೋಗ್ಲೋಬಿನೂ ಸಿಗುತ್ತೆ, ಅರ್ಲಿ ಮಾರ್ನಿಂಗ್ ತಿನ್ನಬೇಕು. ಸೊ ಫ್ರೆಂಡ್ಸ್, ನಮ್ಮ ಶೇಂಗಾ ಉಂಡೆ ರೆಡಿ ಐತಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್ ಬಾಯ್.